ಈ ಮಧ್ಯದಲ್ಲಿ ಎಸ್ ಟಿ ಸೋಮಶೇಖರ್ ಸಚಿವರು ಜಮೀರ್ ಅಹ್ಮದ್ ಖಾನ್ ಮನೆ ಮೇಲೆ ರೇಡ್ ಆಗಿರೋದಕ್ಕೆ ಜಾಸ್ತಿ ಖುಷಿ ಕಾಂಗ್ರೆಸ್ನವರಿಗೆ ಆಗಿದೆ. ಜಮೀರ್ ಅವರು ಅವರು ಸಿ ಎಂ ಆಗಲಿ ಇವರು ಸಿ ಎಂ ಆಗಲಿ ಅಂತಿರ್ತಾರೆ, ಈಗ ಅವರ ಮನೆ ಮೇಲೆ ರೇಡ್ ಆಗಿದೆ. ಪ್ರಾಮಾಣಿಕರಾಗಿದ್ರೆ ಏನೂ ಆಗೋದಿಲ್ಲ ಅಂತ ಧೈರ್ಯ ಹೇಳಲಿ, ಅದನ್ನು ಬಿಟ್ಟು ಆಕ್ರೋಶ ಯಾಕೆ, ಪ್ರತಿಭಟನೆ ಯಾಕೆ? ಎಸ್ ಟಿ ಸೋಮಶೇಖರ್ ಅವರ ಪ್ರಶ್ನೆ ಇದು. ಇಷ್ಟು ವರ್ಷ ದೇಶ ಆಳಿ ಈ ಸ್ಥಿತಿಗೆ ತಂದಿದ್ದಾರೆ. ಹಿಂದೆ ನಮ್ಮ ನಾಯಕರ ಮನೆ ಮೇಲೂ ದಾಳಿಗಳಾಗಿವೆ, ಕಲ್ಲು ಹೊಡೀರಿ ಬಂದ್ ಮಾಡಿ ಅಂತ ನಾವು ಹೇಳಿಲ್ಲ. ಎ ಸಿ ಬಿ ಆಗಲಿ ಇ ಡಿ ಆಗಲಿ ಅವ್ರನ್ನ ಮಾಡಿದ್ದು ಬಿ ಜೆ ಪಿ ಅಲ್ಲ, ಕಾಂಗ್ರೆಸ್ನವರು ಮಾಡಿದ್ದು, ಮೋದಿ ಸರ್ಕಾರ ಮಾಡಿದ್ದಲ್ಲ. ಶಿಕ್ಷಣ ಸಚಿವ ಬಿ ಸಿ ನಾಗೇಶ್ ಹೇಳಿಕೆ ಕೇಳಿಸ್ಕೊಳ್ಳಿ. ಅವರು ಧೈರ್ಯ ಹೇಳಬೇಕು ಜಮೀರ್ಗೆ, ನೀನು ಪ್ರಾಮಾಣಿಕವಾಗಿದ್ದರೆ ನಿನಗೇನು ಆಗಲ್ಲ, ನೀನು ಇಲ್ಲಿಗಲಗಿದ್ದರೆ ನೀನು ಅನುಭವಿಸು ನೋವು ಅಂತೇಳಿ. ಒಳಗಡೆ ಖುಷಿ ಇರ್ತದೆ, ಕಾಂಗ್ರೆಸ್ನವ್ರಿಗೆ ಭಾಳ ಖುಷಿ ಇರ್ತದೆ, ರೈಡ್ ಆಗಲಿ ಇವನು ಪನಿಷ್ಮೆಂಟ್ ಆಗಲಿ ಯಾರು ಮುಖ್ಯಮಂತ್ರಿ ಅಂತ ಹೇಳ್ತಾನೆ ಅಂತಕ್ಕಂಥದ್ದು ಭಾಳ ಜನಕ್ಕೆ ಖುಷಿ ಇರ್ತದೆ. ಆದರೆ ಮೇಲೆ ತೋರಿಸ್ಕೊಳ್ಳೋಕ್ಕೋಸ್ಕರ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಇಷ್ಟು ವರ್ಷ ಆಳಿ ದೇಶವನ್ನು ಈ ಸ್ಥಿತಿಗೆ ತಂದ ಮೇಲೆ ಮತ್ತೆ ಅದೇ ಮಾತಾಡ್ತಾರೆ. ನಮ್ಮ ನಾಯಕರು ಮೇಲ್ಪಂಕ್ತಿ ಹಾಕ್ಕೊಟ್ಟು ತೋರಿಸ್ಯಾರ ನಮಗೆಲ್ಲ. ಅವತ್ತು ನಮ್ಮ ನಾಯಕರು ಹೇಳಲಿಲ್ಲ ಬಂದು ಕಾಲು ಕೊಡಿ, ಕಲ್ಲು ಹೊಡೆದು ಬನ್ನಿ, ವೆಹಿಕಲ್ಸ್ ಹುಡಿ ಅಂತ ನಮ್ಗೆ ಹೇಳ್ಕೊಡಲಿಲ್ಲ. ಇಡೀ ರತ್ನ ಆಗಿರೋದು ಮೊನ್ನೆ ನರೇಂದ್ರ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆದಮೇಲೆ ಅಲ್ಲ, ಅನೇಕ ವರ್ಷಗಳಿಂದ ಎನ್ಕ್ವೈರಿಗಳು ಮತ್ತೊಂದು ಈ ಥರದ್ದು ಆಗ್ತಾನೆ ಇದೆ. ಅದನ್ನು ಅನೇಕ ನಾಯಕರು ಫೇಸು ಮಾಡ್ತಿದ್ದಾರೆ. ರೇಡ್ ಹಾಕಿದಾಗ ಅವರು ಶುದ್ಧರಾದರೆ ಅದಕ್ಕೆ ಯಾಕೆ ಹೆದರ್ಕೋಬೇಕು? ಅವರು ಧೈರ್ಯ ಹೇಳಬೇಕು ಜಮೀರ್ಗೆ, ನೀನು ಪ್ರಾಮಾಣಿಕವಾಗಿದ್ದರೆ ನಿನಗೇನು ಆಗಲ್ಲ, ನೀನು ಇಲ್ಲಿಗಲಗಿದ್ದರೆ ನೀನು ಅನುಭವಿಸು ನೋವು ಅಂತೇಳಿ. ಒಳಗಡೆ ಖುಷಿ ಇರ್ತದೆ, ಕಾಂಗ್ರೆಸ್ನವ್ರಿಗೆ ಭಾಳ ಖುಷಿ ಇರ್ತದೆ, ರೈಡ್ ಆಗಲಿ ಇವನು ಪನಿಷ್ಮೆಂಟ್ ಆಗಲಿ ಯಾರು ಮುಖ್ಯಮಂತ್ರಿ ಅಂತ ಹೇಳ್ತಾನೆ ಅಂತಕ್ಕಂಥದ್ದು ಭಾಳ ಜನಕ್ಕೆ ಖುಷಿ ಇರ್ತದೆ. ಆದರೆ ಮೇಲೆ ತೋರಿಸ್ಕೊಳ್ಳೋಕ್ಕೋಸ್ಕರ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಇಷ್ಟು ವರ್ಷ ಆಳಿ ದೇಶವನ್ನು ಈ ಸ್ಥಿತಿಗೆ ತಂದ ಮೇಲೆ ಮತ್ತೆ ಅದೇ ಮಾತಾಡ್ತಾರೆ. ನಮ್ಮ ನಾಯಕರು ಮೇಲ್ಪಂಕ್ತಿ ಹಾಕ್ಕೊಟ್ಟು ತೋರಿಸ್ಯಾರೆ ನಮಗೆಲ್ಲ. ಅವತ್ತು ನಮ್ಮ ನಾಯಕರು ಹೇಳಲಿಲ್ಲ ಬಂದು ಕಾಲು ಕೊಡಿ, ಕಲ್ಲು ಹೊಡೆದು ಬನ್ನಿ, ವೆಹಿಕಲ್ಸ್ ಹುಡಿ ಅಂತ ನಮ್ಗೆ ಹೇಳ್ಕೊಡಲಿಲ್ಲ. ಇಡೀ ರತ್ನ ಆಗಿರೋದು ಮೊನ್ನೆ ನರೇಂದ್ರ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆದಮೇಲೆ ಅಲ್ಲ, ಅನೇಕ ವರ್ಷಗಳಿಂದ ಎನ್ಕ್ವೈರಿಗಳು ಮತ್ತೊಂದು ಈ ಥರದ್ದು ಆಗ್ತಾನೆ ಇದೆ. ಅದನ್ನು ಅನೇಕ ನಾಯಕರು ಫೇಸು ಮಾಡ್ತಿದ್ದಾರೆ. ರೇಡ್ ಹಾಕಿದಾಗ ಅವರು ಶುದ್ಧರಾದರೆ ಅದಕ್ಕೆ ಯಾಕೆ ಹೆದರ್ಕೋಬೇಕು? ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.